1900 ವೇಳೆಗೆ ಅವಾಗಲೇ ಸಿನಿಮಾಗಳು ಸ್ವಲ್ಪ ಜನಪ್ರಿಯ ಆಗೋದಕ್ಕೆ ಶುರುವಾಗಿತ್ತು. ಹಂಗಾಗಿ ಟಿಕೆಟ್ ತಗೊಂಡು ಸಿನಿಮಾ ನೋಡೋ ಪದ್ಧತಿ ಕೂಡ ಜಾರಿಗೆ ಬಂತು. ಅವಾಗೆಲ್ಲ ಹಣ ಇಸ್ಕೊಂಡು ಟಿಕೆಟ್ ಕೊಡುವಂತಹ ಜಾಗನ ಒಂದು ಬಾಕ್ಸ್ ಮಾದರಿಯ ರಚನೆಯಲ್ಲಿ ಮಾಡ್ತಾ ಇದ್ರಂತೆ. ಇದನ್ನೇ ಮುಂದೆ ಬಾಕ್ಸ್ ಆಫೀಸ್ ಅಂತ ಕರೆಯಲಾಯಿತಂತೆ. 1904 ಮೊದಲನೇ ಸಲ ವೆರೈಟಿ ಅನ್ನೋ ಒಂದು ಮಾಧ್ಯಮ ಸಂಸ್ಥೆ ಸಿನಿಮಾ ಒಂದರ ಒಟ್ಟು ಬಾಕ್ಸ್ ಆಫೀಸ್ ಕಲೆಕ್ಷನ್ ಇಷ್ಟಾಗಿದೆ ಅನ್ನೋ ಲೆಕ್ಕ ಮುದ್ರಿಸಿತಂತೆ. ಇಲ್ಲಿಂದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನೋದು ಸಿನಿಮಾದ ಸೋಲು ಗೆಲುವಿನ ಮಾನದಂಡ ಆಗಿ ಹೋಯಿತು.